ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ನಾನು ನಿಮಗೆ ಈ ವಿಡಿಯೋದಲ್ಲಿ ನೀವೇನಾದರೂ ಒಂದು ಮನೆ ಕಟ್ಟಬೇಕಂತ ನೀವು ಡಿಸೈಡ್ ಮಾಡಿಕೊಂಡು ಇಲ್ಲಾಂದ್ರೆ ಮುಂದೆ ಯಾವಾಗಾದರೂ ಒಂದು ಮನೆ ಕಟ್ಟಬೇಕಂದಾಗ ನೀವು ಖಂಡಿತವಾಗಿ ಈ ವಿಡಿಯೋದಿಂದ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಯಾಕಂದರೆ ಒಂದು ಮನೆ ಕಟ್ಟಬೇಕಂದ್ರೆ ನಾವು ಕೆಂಪು ಇಟ್ಟಿಗೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸಿಮೆಂಟ್ ಇಟ್ಟಿಗೆಗಳು ಯೂಸ್ ಮಾಡ್ಬೋದು. ಕೆಂಪು ಇಟ್ಟಿಗೆ ಯೂಸ್ ಮಾಡೋದ್ರಿಂದ ಏನು ಅನುಕೂಲ, ಸಿಮೆಂಟ್ ಇಟ್ಟಿಗೆ ಯೂಸ್ ಮಾಡಿದ್ರೆ ಏನು ಅನುಕೂಲ ಅನ್ನೋ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಆದ್ದರಿಂದ ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿದಾಗ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಮೊದಲನೇದಾಗಿ ತಿಳ್ಕೊಳ್ಳೋಣ, ಸಿಮೆಂಟ್ ಇಟ್ಟಿಗೆ ಅಂದರೆ ಏನು. ಸಿಮೆಂಟ್ ಇಟ್ಟಿಗೆ ಏನರಿಂದ ಮಾಡಿರುತ್ತೆ. ಸಿಮೆಂಟ್ ಇಟ್ಟಿಗೆ ಬಂದ್ಬಿಟ್ಟು ನಾರ್ಮಲ್ ಆಗಿ ಕಾಂಕ್ರೀಟ್ ಪೌಡ್ರ್ ಮಿಕ್ಸ್ ಮಾಡಿರ್ತಾರೆ, ಮತ್ತು ಸಿಮೆಂಟ್ ಹಾಕಿರ್ತಾರೆ. ಅದೇ ರೀತಿಯಲ್ಲಿ ನೀರು, ಮರಳು ಮತ್ತು ಜಲ್ಲಿ ಯೂಸ್ ಮಾಡಿಬಿಟ್ಟು ಒಂದು ಸಿಮೆಂಟ್ ಬ್ಲಾಕು ಇಲ್ಲಾಂದರೆ ಸಿಮೆಂಟ್ ಇಟ್ಟಿಗೆನ ಮಾಡ್ತಾರೆ. ಅದೇ ರೀತಿಯಲ್ಲಿ ಕೆಂಪು ಇಟ್ಟಿಗೆಗಳು ಯಾವ ರೀತಿ ಮಾಡ್ತಾರೆ ಅಂದರೆ ನ್ಯಾಚುರಲ್ ಮಣ್ಣನ್ನ ಯೂಸ್ ಮಾಡಿಬಿಟ್ಟು ಕೆಂಪು ಇಟ್ಟಿಗೆಗಳನ್ನ ಮಾಡ್ತಾರೆ. ಈಗ ತಿಳ್ಕೊಳ್ಳೋಣ ಏನೆಲ್ಲ ಡಿಫ್ರೆನ್ಸ್ ಇದೆ ರೆಡ್ ಬ್ರಿಕ್ಸ್ಗೂ ಸಿಮೆಂಟ್ ಬ್ರಿಕ್ಸ್ಗೂ ಏನು ಡಿಫ್ರೆನ್ಸ್ ಇರುತ್ತೆ. ಫಸ್ಟ್ ಡಿಫ್ರೆನ್ಸ್ ನಾವು ಚೆಕ್ ಮಾಡ್ಕೊಳ್ಬೇಕಾಗಿರೋದು ಕಂಪ್ರೆಸಿವ್ ಸ್ಟ್ರೆಂತು ಇಲ್ಲಾಂದರೆ ಸಂಕುಚಿತ ಶಕ್ತಿ. ಯಾಕಂದರೆ ಇದು ತುಂಬ ಇಂಪಾರ್ಟೆಂಟು. ನಾವು ಇಟ್ಟಿಗೆ ಮೇಲೆ ಲೋಡ್ ಹಾಕಿದಾಗ ಎಷ್ಟು ಲೋಡ್ ತಗೊಳ್ಳುತ್ತೆ, ಎಷ್ಟು ಲೋಡ್ ತಡ್ಕೊಳ್ಬೋದು ಅನ್ನೋದು ನಾವು ಚೆಕ್ ಮಾಡ್ಕೊಳ್ಬೇಕು. ಯಾಕಂದರೆ ರೆಡ್ ಬ್ರಿಕ್ಸಲ್ಲಿ ನಾರ್ಮಲ್ ಆಗಿ ಕಡಿಮೆ ಕಂಪ್ರೆಸಿವ್ ಸ್ಟ್ರೆಂತ್ ಇರುತ್ತೆ. ನಾವು ಜಾಸ್ತಿ ಲೋಡ್ ಹಾಕಿದಾಗ ಕೆಂಪು ಇಟ್ಟಿಗೆ ಬ್ರೇಕ್ ಆಗಿಬಿಡುತ್ತೆ. ಆದ್ದರಿಂದ ಈ ರೆಡ್ ಬ್ರಿಕ್ಸ್ನ ನಾರ್ಮಲ್ ಆಗಿ 2ರಿಂದ 3 ಫ್ಲೋರ್ ಬಿಲ್ಡಿಂಗ್ ಕಟ್ಟೋ ಕಡೆ ಮಾತ್ರ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಜಾಸ್ತಿ ಲೋಡ್ ಆಗ್ತಾಗೆಲ್ಲನೂ ಇಟ್ಟಿಗೆ ಬ್ರೇಕ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಈ ರೆಡ್ ಬ್ರಿಕ್ಸ್ನ ಯೂಸ್ ಮಾಡಿದಾಗ. ಇದರದ ಕೆಪಾಸಿಟಿ ಏನಂದರೆ 45ರಿಂದ 65 kg ಪರ್ ಸೆಂಟಿಮೀಟರ್ ಸ್ಕ್ವೇರ್ ಅಷ್ಟು ಕಂಪ್ರೆಸಿವ್ ಸ್ಟ್ರೆಂತ್ ಮಾತ್ರ ಇದು ತಡ್ಕೊಳ್ಳುತ್ತೆ. ಅದಾಗೋಟ್ಮೇಲೆ ಇಟ್ಟಿಗೆ ಬ್ರೇಕ್ ಆಗಿಬಿಡುತ್ತೆ. ಅದೇ ರೀತಿಯಲ್ಲಿ ಸಿಮೆಂಟ್ ಬ್ರಿಕ್ಸಲ್ಲಿ ಕಂಪ್ರೆಸಿವ್ ಸ್ಟ್ರೆಂತ್ಸು ಜಾಸ್ತಿ ಇರುತ್ತೆ. ಇದರ ಕೆಪಾಸಿಟಿ 55 kgಯಿಂದ 125 kg ಪರ್ ಸೆಂಟಿಮೀಟರ್ ಸ್ಕ್ವೇರ್ವರೆಗೂ ಇರುತ್ತೆ. ಆದ್ದರಿಂದ ನಾರ್ಮಲ್ ಆಗಿ ಸಿಮೆಂಟ್ ಬ್ರಿಕ್ಸ್ನ ಬಹುಮಹಡಿಯ ಕಟ್ಟಡಗಳಿಗೆ ಯೂಸ್ ಮಾಡ್ತಾರೆ. ಈಗ 5 ಫ್ಲೋರು, 10 ಫ್ಲೋರು, 20 ಫ್ಲೋರ್ ಅಂತ ಬಿಲ್ಡಿಂಗ್ ಕಟ್ತಾರಲ್ವಾ, ಅಂಥ ಕಡೆ ಸಿಮೆಂಟ್ ಬ್ರಿಕ್ಸ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಈಗ ತಿಳ್ಕೊಳ್ಳೋಣ ಸ್ಟ್ರಕ್ಚರಲ್ ಲೋಡು, ರಚನಾತ್ಮಕ ಹೊರೆ ಯಾವ ರೀತಿ ಇರುತ್ತೆ ಒಂದು ಬಿಲ್ಡಿಂಗ್ ಮೇಲೆ ನಾವು ರೆಡ್ ಬ್ರಿಕ್ಸ್ನ ಯೂಸ್ ಮಾಡಿದಾಗ ಇಲ್ಲಾಂದರೆ ಸಿಮೆಂಟ್ ಬ್ರಿಕ್ಸ್ ಯೂಸ್ ಮಾಡಿದಾಗ ಅಂದಾಗ. ನಾರ್ಮಲ್ ಆಗಿ ರೆಡ್ ಬ್ರಿಕ್ಸ್ನ ಯೂಸ್ ಮಾಡಿದಾಗ ಡೆಡ್ ಲೋಡು ಜಾಸ್ತಿ ಇರುತ್ತೆ. ಯಾಕಂದರೆ ಇದು ಜಾಸ್ತಿ ತೂಕ ಇರುತ್ತೆ ಮತ್ತು ಇದರಿಂದ ಬಿಲ್ಡಿಂಗ್ ಮೇಲೆ ಸಾಕಷ್ಟು ಒತ್ತಡ ಬಿಡುತ್ತೆ, ಸಾಕಷ್ಟು ಲೋಡ್ ಬಿಡುತ್ತೆ ನಾವು ಒಂದು ರೆಡ್ ಬ್ರಿಕ್ಸ್ನ ಯೂಸ್ ಮಾಡಿದಾಗ. ಸಿಮೆಂಟ್ ಬ್ರಿಕ್ಸಲ್ಲಿ ಅಷ್ಟು ಲೋಡ್ ಇರೋದಿಲ್ಲ, ಅಷ್ಟು ತೂಕನೂ ಕೂಡ ಇರೋದಿಲ್ಲ ನಾವು ಸಿಮೆಂಟ್ ಬ್ರಿಕ್ಸ್ನ ಯೂಸ್ ಮಾಡಿದಾಗ. ಮತ್ತೊಂದು ಡಿಫ್ರೆನ್ಸು ಸಿಮೆಂಟ್ಗೂ ಮತ್ತು ರೆಡ್ ಬ್ರಿಕ್ಸ್ಗೂ ಏನಂದರೆ, ರೆಡ್ ಬ್ರಿಕ್ಸ್ ಏನಾಗುತ್ತಂದರೆ ರೆಡ್ ಬ್ರಿಕ್ಸು ಶಾಖನ, ಹೀಟ್ನ ಬೇಗ ಅಬ್ಸಾರ್ವ್ ಮಾಡ್ಕೊಳ್ಬಿಡುತ್ತೆ. ಇದು ಸಿಮೆಂಟ್ ಬ್ರಿಕ್ಸ್ಗಿನ್ನ ಜಾಸ್ತಿ ಹೀಟ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ರೆಡ್ ಬ್ರಿಕ್ಸ್ ಬಂದ್ಬಿಟ್ಟು. ಇದರಿಂದ ಏನಾಗುತ್ತೆ ಅಂದರೆ ಬೆಳಗ್ಗೆ ಹೊತ್ತು ಸೂರ್ಯನ ಶಾಖನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಹೀರ್ಕೊಳ್ಳುತ್ತೆ, ಮತ್ತು ರಾತ್ರಿ ಆಗಿದ ತಕ್ಷಣ ಕಂಪ್ಲೀಟಾಗಿ ಬಿಟ್ಬಿಡುತ್ತೆ. ಆದರೆ ನೀವೇನಾದರೂ ಸಿಮೆಂಟ್ ಬ್ರಿಕ್ಸ್ ಯೂಸ್ ಮಾಡಿದಾಗ ಸೂರ್ಯ ಬೆಳಕು ಬಂದಾಗ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ, ಆಗ ಮನೆ ಬಿಸಿ ಆಗುತ್ತೆ ಮತ್ತು ರಾತ್ರಿ ಕೂಡ ಬಿಸಿನ ಆಚೆಗಡೆ ಬಿಡುತ್ತೆ. ಆದರೆ ಕಂಪ್ಲೀಟಾಗಿ ಬಿಡೋದಿಲ್ಲ, ಆಗ ನಿಮಗೆ ರಾತ್ರಿ ಹೊತ್ತು ಕೂಡ ಜಾಸ್ತಿ ಬೆಚ್ಚಗಿರುತ್ತೆ. ಇದರಿಂದ ನಿಮಗೆ ಏರ್ ಕಂಡೀಷನರು ರಾತ್ರಿ ಹೊತ್ತು ಯೂಸ್ ಮಾಡಿದಾಗ ನಿಮಗೆ ಬಿಲ್ಲು ಜಾಸ್ತಿ ಬರುತ್ತೆ. ಯಾಕಂದರೆ ಇದು ಕಂಪ್ಲೀಟಾಗಿ ಬಿಸಿನ ಬಿಟ್ಟಿರೋದಿಲ್ಲ, ಆಗ ನಿಮಗೆ ಕರೆಂಟ್ ಬಿಲ್ಲನ್ನು ಕೂಡ ನಿಮಗೆ ಜಾಸ್ತಿ ಬರುತ್ತೆ. ಇದನ್ನು ಕೂಡ ನೀವು ಗಮನಿಸ್ಕೊಳ್ಬೇಕು. ನೀವು ನಿಮ್ಮ ಮನೆಗೆ ರೆಡ್ ಬ್ರಿಕ್ಸ್ ಹಾಕ್ಕೊಳ್ಬೇಕಾ ಇಲ್ಲ ಅಂದರೆ ಸಿಮೆಂಟ್ ಬ್ರಿಕ್ಸ್ ಹಾಕ್ಕೊಳ್ಬೇಕಾ ಅನ್ನೋದನ್ನು ಈ ಕಂಪ್ಯಾರಿಸನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ. ಲಾಂಗ್ ರನ್ನಲ್ಲಿ ನಿಮ್ಮ ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಬಿಲ್ಲು ಜಾಸ್ತಿ ಯೂಸ್ ಮಾಡ್ತೀರಾ ನೀವು ಸಿಮೆಂಟ್ ಬ್ರಿಕ್ಸ್ ಹಾಕ್ಕೊಂಡಾಗ. ಮತ್ತೊಂದು ಡಿಫ್ರೆನ್ಸ್ ಏನಂದರೆ ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟು. ನಾವೊಂದು ರೆಡ್ ಬ್ರಿಕ್ಸ್ನ ನೀವು ಪರ್ಚೇಸ್ ಮಾಡಿದಾಗ ನಾರ್ಮಲ್ ಆಗಿ ಇದು ನೈಸರ್ಗಿಕವಾಗಿ ಅವೈಲೇಬಲ್ ಇರೋ ಮಣ್ಣಿಂದ ಮಾಡಿರ್ತಾರೆ ರೆಡ್ ಬ್ರಿಕ್ಸು. ಆದರೆ ಇದು ತಯಾರಿಕೆ ಆಗೋಟ್ಮೇಲೆ ಅದನ್ನು ಸುಡ್ತಾರಲ್ವಾ, ಸುಡಬೇಕಾದಾಗ ಮರ, ವುಡ್ಡು ಎಲ್ಲನೂ ಯೂಸ್ ಮಾಡ್ತಾರೆ. ಆಗ ಕಾರ್ಬನ್ ಡೈಆಕ್ಸೈಡು ಜಾಸ್ತಿ ರಿಲೀಸ್ ಆಗುತ್ತೆ ಎನ್ವೈರನ್ಮೆಂಟ್ಗೆ. ಕಾಂಕ್ರೀಟ್ ಬ್ರಿಕ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡಬೇಕಂದಾಗ ಜಾಸ್ತಿ ಇಂಗಾಲದ ಡೈಆಕ್ಸೈಡು ಜಾಸ್ತಿ ಆಚೆಗಡೆ ಹೋಗೋದಿಲ್ಲ. ಮತ್ತೊಂದು ಡಿಫ್ರೆನ್ಸ್ ಏನಂದರೆ ರೆಡ್ ಬ್ರಿಕ್ಸ್ಗೂ ಸಿಮೆಂಟ್ ಬ್ರಿಕ್ಸ್ಗೂ ಏನಂದರೆ ನೀರಿನ ಹೀರುವಿಕೆ, ವಾಟರ್ ಅಬ್ಸಾರ್ಪ್ಷನ್.
ನಾರ್ಮಲಾಗಿ ರೆಡ್ ಬ್ರಿಕ್ಸಲ್ಲಿ ಕೆಂಪು ಇಟ್ಟಿಗೆಯಲ್ಲಿ ನೀರಿನ ಹೀರುವಿಕೆ ಜಾಸ್ತಿ ಇರುತ್ತೆ. ಆದರೆ ಸಿಮೆಂಟ್ ಬ್ರಿಕ್ಸಲ್ಲಿ ನೀರಿನ ಹೀರುವಿಕೆ ತುಂಬ ಕಡಿಮೆ ಇರುತ್ತೆ. ಇದು 10%ಗಿಂತ ಜಾಸ್ತಿ ಇರಬಾರ್ದು ಸಿಮೆಂಟ್ ಬ್ರಿಕ್ಸಲ್ಲಿ. ಮತ್ತು ಈಗ ಬರೋಣ, ಇದು ತುಂಬ ಇಂಪಾರ್ಟೆಂಟ್ ಮ್ಯಾಟ್ರ್ ಆಗುತ್ತೆ, ಕಾಸ್ಟ್. ಯಾಕಂದರೆ ನಾವು ಒಂದು ಮನೆ ಕಟ್ಟಬೇಕಂದಾಗ ಕಾಸ್ಟ್ ಇಂಪಾರ್ಟೆಂಟ್ ಆಗೇ ಆಗುತ್ತೆ. ರೆಡ್ ಬ್ರಿಕ್ಸ್ ತೊಗೊಂಡ್ರೆ ಜಾಸ್ತಿ ರೇಟ್ ಆಗುತ್ತಾ, ಸಿಮೆಂಟ್ ಬ್ರಿಕ್ಸ್ ತೊಗೊಂಡ್ರೆ ಜಾಸ್ತಿ ರೇಟ್ ಆಗುತ್ತಾ ಅಂದರೆ, ನಾರ್ಮಲಾಗಿ ರೆಡ್ ಬ್ರಿಕ್ಸು ತುಂಬ ಚೀಪಾಗಿ ಸಿಗುತ್ತೆ, ನಿಮಗೆ ಕಡಿಮೆ ರೇಟಲ್ಲಿ ರೆಡ್ ಬ್ರಿಕ್ಸ್ ಸಿಗುತ್ತೆ. ಆದರೆ ನೀವು ಗಾರೆ ಕೆಲಸ ಮಾಡಬೇಕಂದಾಗ ಸಿಮೆಂಟ್ ಜಾಸ್ತಿ ತಗೊಳ್ಳುತ್ತೆ, ಮರಳು ಜಾಸ್ತಿ ತಗೊಳ್ಳುತ್ತೆ. ಮತ್ತು ನೀವು ರೆಡ್ ಬ್ರಿಕ್ಸ್ ಕಟ್ಟಬೇಕಾದಾಗ ನಿಮ್ಮ ಮನೆಯ ಕಾಸ್ಟು ಜಾಸ್ತಿ ಆಗುತ್ತೆ. ಯಾಕಂದರೆ ಗಾರೆ ಕೆಲಸದವ್ರ ಕೆಲಸನೂ ಜಾಸ್ತಿ ಆಗುತ್ತೆ, ಅದರಿಂದ ಅವರು ಕೂಡ ಜಾಸ್ತಿ ಅಮೌಂಟ್ನ ಚಾರ್ಜ್ ಮಾಡ್ತಾರೆ ನೀವೊಂದು ರೆಡ್ ಬ್ರಿಕ್ಸ್ನ ಯೂಸ್ ಮಾಡಿದಾಗ. ಅದೇ ರೀತಿಯಲ್ಲಿ ನೀವೇನಾದರೂ ಸಿಮೆಂಟ್ ಬ್ರಿಕ್ಸ್ ತೊಗೊಂಡಾಗ ಸ್ಟಾರ್ಟಿಂಗಲ್ಲೇ ನಿಮಗೆ ಬ್ರಿಕ್ ಕಾಸ್ಟು ಜಾಸ್ತಿ ಇರುತ್ತೆ. ಸಿಮೆಂಟ್ ಬ್ರಿಕ್ ಕಾಸ್ಟು ನಾರ್ಮಲಾಗಿ ಜಾಸ್ತಿ ಇರುತ್ತೆ. ಬಟ್ ನೀವು ಸಿಮೆಂಟ್ ಬ್ರಿಕ್ಸ್ ಹಾಕೋದ್ರಿಂದ ನಿಮಗೆ ಕಡಿಮೆ ಸಿಮೆಂಟು ತಗೊಳ್ಳುತ್ತೆ ಮತ್ತು ಕಾಂಕ್ರೀಟ್ ಎಲ್ಲನೂ ಕಡಿಮೆ ಬೀಳುತ್ತೆ ನೀವೊಂದು ಕಾಂಕ್ರೀಟ್ ಇಲ್ಲಾಂದರೆ ಸಿಮೆಂಟ್ ಇಟ್ಟಿಗೆನ ಯೂಸ್ ಮಾಡಿದಾಗ. ನಿಮಗೆ ಈಗ ಕ್ಲಿಯರಾಗಿ ಅರ್ಥ ಆಗಿರ್ಬೋದು. ನಿಮಗೆ 1ರಿಂದ 2 ಫ್ಲೋರು ಏನಾದರೂ ಕಟ್ಟೋ ಆಗಿದ್ದರೆ ನೀವು ಖಂಡಿತವಾಗಿ ರೆಡ್ ಬ್ರಿಕ್ಸ್ಗೆ ಹೋಗ್ಬೋದು. ಯಾಕಂದರೆ ನಿಮಗೆ ಡೆಡ್ ಲೋಡು ಇವೆಲ್ಲನೂ ಕಡಿಮೆ ಇರುತ್ತೆ, ಜಾಸ್ತಿ ಲೋಡ್ ಇರೋದಿಲ್ಲ. ಮತ್ತು ನಿಮಗೆ ಲಾಂಗ್ ರನ್ನಲ್ಲಿ ರೆಡ್ ಬ್ರಿಕ್ಸಲ್ಲಿ ನಿಮಗೆ ಕರೆಂಟ್ ಬಿಲ್ಲು, ನೀವು ಎ ಸಿ ಯೂಸ್ ಮಾಡಿದಾಗ ನಿಮಗೆ ರೆಡ್ ಬ್ರಿಕ್ಸ್ ಇದ್ದಾಗ ನಿಮಗೆ ಒಳ್ಳೆಯ ಫೀಲಿಂಗ್ ಇರುತ್ತೆ ಒಂದು ಮನೆಯಲ್ಲಿ. ಯಾಕಂದರೆ ಬಿಸಿ ಆಗೋದು, ತಣ್ಣಗಾಗೋದು ಅವೆಲ್ಲ ಜಾಸ್ತಿ ವೇರಿಯನ್ಸ್ ಇರೋದಿಲ್ಲ. ನೀವು ಒಂದು ರೆಡ್ ಬ್ರಿಕ್ಸ್ ಮನೆ ಕಟ್ಟಿದಾಗ ಅದು ಕಂಪ್ಲೀಟ್ ನೇಚರ್ಗೆ ಹೊಂದ್ಕೊಂಡಿರುತ್ತೆ. ನೇಚರ್ ಯಾವ ಥರ ಬಿಹೇವ್ ಮಾಡುತ್ತೋ ಅದೇ ರೀತಿಯಲ್ಲಿ ನಿಮ್ಮ ಮನೆಯೂ ಕೂಡ ಬಿಹೇವ್ ಮಾಡುತ್ತೆ. ಬಿಸಿ ಇದ್ದಾಗ ಬಿಸಿಯಾಗಿರುತ್ತೆ, ತಣ್ಣಗಿದ್ದಾಗ ತಣ್ಣಗಾಗುತ್ತೆ ನೀವೊಂದು ರೆಡ್ ಬ್ರಿಕ್ಸ್ನ ಯೂಸ್ ಮಾಡಿದಾಗ. ಆದರೆ ನೀವು ಸಿಮೆಂಟ್ ಬ್ರಿಕ್ಸ್ ಯೂಸ್ ಮಾಡಿದಾಗ ನೇಚರ್ಗೆ ವಿರುದ್ಧವಾಗಿರುತ್ತೆ. ನೇಚರ್ ಬಿಸಿ ಇದ್ದಾಗ ಜಾಸ್ತಿ ಬಿಸಿ ಆಗೋದು, ತಣ್ಣಗಾದಾಗೂ ಜಾಸ್ತಿ ಬಿಸಿಯಾಗೇ ಇರುತ್ತೆ ನೀವೊಂದು ಸಿಮೆಂಟ್ ಬ್ರಿಕ್ಸ್ನ ಯೂಸ್ ಮಾಡಿದಾಗ. ಆದ್ದರಿಂದ ನೀವು ಸಿಮೆಂಟ್ ಬ್ರಿಕ್ಸ್ನ ನೀವು ಆದಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕಂದಾಗ 4 ಫ್ಲೋರು 5 ಫ್ಲೋರು 10 ಫ್ಲೋರ್ ಎಲ್ಲ ಕಟ್ಟಿದಾಗ ಸಿಮೆಂಟ್ ಬ್ರಿಕ್ಸ್ ಹಾಕೋದು ತುಂಬ ಒಳ್ಳೆಯದು ಅನ್ನುವ ಮೂಲಕ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋದಲ್ಲಿ ಹೇಳಿರುವ ಎಲ್ಲ ಇನ್ಫಾರ್ಮೇಷನ್ಗಳು ಇಷ್ಟ ಆಗಿದರೆ ಖಂಡಿತವಾಗಿ ಲೈಕ್ ಮಾಡಿ. ಮತ್ತು ನೀವು ನಮ್ಮ ಸಕ್ಸಸ್ ಲೋಕ ಯೂಟ್ಯೂಬ್ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ಮುಂದಿನ ವಿಡಿಯೋಗಳು ನಿಮಗೆ ಖಂಡಿತವಾಗಿ ಸಿಗುತ್ತೆ. ನಾವು ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ ಬಾಯ್.